ಅದು ಅನವರತ ನಾ ಅಜ್ಞಾತ ಇದೆ ವೇದಾಂತ ಇದು ಚರಿತ್ರೆ ಸೃಷ್ಟಿಸೋ ಅವತಾರ ಯಾರು ಗೊತ್ತಾ ಕಲ್ಲ ಸ್ವಾಗ್ ಗೊತ್ತಾ ಸುಖ ಸ್ಟೈಲ್ ಗೊತ್ತಾ ಜನ ಸೈಟ್ ಗೊತ್ತಾ ಕನಕನ್ ಬಂದರೆ ಬಾಸ್ ಮರಣ ಮಾರಣ ಮಸಾಲ ಎಂಟ್ರಿ ಸಾಂಗ್ ರೆಡಿ ಕನಕನಾರು ಅಲ್ಲಿ ಕನಕನ್ ಸೈಡು ಬಿಡಿ ಡೈಲಾಗ್ ಸ್ಟೇಡಿ ಸೈಕೋ ಸೈಡ್ ಅಣ್ಣನಿಗೆ ಬೊಗಾರೋ ಬೊಗಾರು ಎಗಾರು ಅಣ್ಣ ಬಂದ ಎಗಾರೋ ಎಗಾರು ಬೊಗಾರು ಅಣ್ಣನಿಗೆ ಬೊಗಾರೋ ಬೊಗಾರು ಎಗಾರು ಅಣ್ಣ ಬಂದ ಎಗಾರೋ ಎಗಾರಲೇ ಈ ಸೌಬಲ ರಾಜನ ಶಕುನಿಯ ಆಶ್ವಾಸನೆಯನ್ನು ಅರಿಲೆಗಳೆತ್ತುವ ಧರ್ಮಗಳಿಗೆ ಸಾಧ್ಯ ಯಾಕೆ ಕರ್ಕಶಕವಾದ ಕೇಕೆ ಯಾಕೆ ತಗೊಂಡು ದಿನ ಇಳಿದಿಲ್ಲವೇ ದುಷ್ಟ ದುರ್ಯೋಧನ ನಾಟಕದಿಂದ ಮೆರೆದಿರುಳ ಜಲಕ ಜಲಕ ಜಯ ರಾಜನೇ ಕೇಳು ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲ ಒಳಗೊಂಡ ಕೀರ್ತಿ ಪ್ರತಾಪ ನಿತ್ಯ ಸಸ್ಯ ಶ್ಯಾಮಲ ಜನವನ ಸಿರಿಮುಗ ಗಗನಾರ್ಪಿತ ಈ ಸಹಸ್ರಗಾವುದು ಕರ್ಣನಾದ ನಾನು ಈ ಕ್ಷಣದಿಂದಲೇ ಶ್ರೀರಾಮನ ಮೇಲ ಕಣವಿದು ಪ್ರತಿಕಾರಕ್ಕೆ ಪ್ರತಿಕಾರ ಯುಗ ಕಲಿಯುಗ ಈ ಕರ್ಮದ ಕಲಿಯುಗದಲ್ಲಿ ರೌದ್ರ ನರ್ತನ ಹೆಚ್ಚಾಗಿ ನ್ಯಾಯ ದೇವತೆ ಮೇಲೆ ಕುಳಿತ ಕುರುಡು ಕಾಂಚನ ನ್ಯಾಯ ತಾಂಡವಾಡ್ತಿರುವಾಗ ಬಡವನ ಬದುಕು ಸಿಡಿಲಿಗೆ ಬಡದಂತ ಮರಂತಾಗಿದೆ ಅಷ್ಟೇ ಯಾಕೆ ಹೆಣ್ಣಿನ ಮೇಲೆ ಕಾಮ ಎಂಬ ಕಾಮಾಂಧದರ ಅತ್ಯಾಚಾರಕ್ಕೆ ನಲಗಿ ಹೋಗದೆ ಭಾರತೀಯ ಬಡ ರೈತನ ಬದುಕು ಅಂದಾಗ ಇನ್ನು ಜಗತ್ತಿಗೆ ಅನ್ನ ಕೊಡುವ ದೇವರಾದ ರೈತನ ಮೇಲೆ ರೋಜಕಿ ಎಂಬ ರಾಕ್ಷಸರು ರಕ್ತ ಇರ್ತಿರುವಾಗ ಕೊಳಲಿ ಬೆಂಡಾಗಿ ಹೋಗಿದೆ ಭಾರತೀಯ ಬಡ ರೈತನ ಬದುಕು ಧರ್ಮಗಳನ್ನು ನೆಟ್ಟಿ ನಿಲ್ಲುವ ಬಂಡರ ಪುಂಡಾಟಿಕೆಯನ್ನು ಬುಡ ಸಮೇತ ಕೆತ್ತೊಗೆಯಲು ಧರ್ಮವೆಂಬ ಕಾಲಘಟ್ಟದಲ್ಲಿ ಹುಟ್ಟಿ ಬಂದಿರೋಣ ಈ ಕಲಿಯುಗದ ಕರ್ಣ ಈ ಊರಿನಲ್ಲಿ ನಡೆಯುವ ಮೋಸದ ಸರ್ವಾಧಿಕಾರಕ್ಕೆ ಸೆಟ್ಟು ಹೊಡೆದು ಸತ್ಯದ ಸಾಮ್ರಾಜ್ಯವನ್ನು ಕಟ್ಟಿ ಈ ಕಲಿಯುಗದಲ್ಲಿ ದೊಡ್ಡ ಮಾತು ದೊಡ್ಡ ಛಲ ಸಾಧಿಸುವವರಿಗೂ ಸಮಾಧಾನವಿಲ್ಲ ಈ ಕರ್ಣನಿಗೆ ನಂಗದಲ್ಲ ಯಾರು ಕೆಮ್ಮಂಗಿಲ್ಲ ಏನು ಹೇಳಂಗಿಲ್ಲ ನಾನು ಕೇಳೋದಿಲ್ಲ ಹೋರಾಡಲಿ ನನ್ನ ನೆಮ್ಮದಿಗೆ ಬರುವುದಿಲ್ಲ
ಗೋಳಿ ನಿಂತ ಹಾಗೆ ನಿಂತಿದ್ರಲ್ಲ, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ. ಅಷ್ಟಕ್ಕೂ ಹರಿಯದ ಬಾಲೆರು ಕಂಡಾಕ್ಷಣ ಜೊಲ್ಲು ಸುರಿಸುವ ನೀನೊಬ್ಬ ಕಾಮುಕ ಅಂತ ಗೊತ್ತಾಗ. ಕಾಮುಕ ಲೇ, ಹುಚ್ಚ ಹೆಣ್ಣೆ, ಹುಟ್ಟುವ ಪ್ರತಿಯೊಂದು ಗಂಡು ಮಕ್ಕಳು ಅಕ್ಕ, ತಂಗಿ, ತಾಯಿ ಎಂಬ ಮಾನವೀಯತೆ ಮಮತೆ ಕೊಟ್ಟು ಬೆಳೆಸಿರುತ್ತಾರೆ ಈ ಸಮಾಜದ ತಂದೆ ತಾಯಿಗಳು. ಆದರೆ ಫ್ಯಾಷನ್ ಎಂಬ ಮಾಯಾ ಲೋಕಕ್ಕೆ ಸಿಕ್ಕ ನಿನ್ನಂತ ಬಾಂಡವನು ಅರ್ಧ ಮರ್ಧ ಬಟ್ಟೆಯನ್ನು ಇಟ್ಟುಕೊಟ್ಟು ಎದೆ ತುಪ್ಪಿಸಿ ಬಂದುಕೊಂಡು ನೋಡಿದ್ರು ನನ್ನಂತ ಹರಿಯದ ಹುಡುಗರು. ಅಷ್ಟೇ ಯಾಕಲೆ ವಯಸ್ಸಾದ ಮುದುಕರ ಕಚ್ಚೆ ಸಹ ಲೂಸ್ ಆಗುತ್ತದೆ ಅಂದಾಗ ನನ್ನದೇನ ಮಹಾ. ನೋಡು, ನಿನ್ನನ್ನು ನೋಡಿದಾಕ್ಷಣ ಬರುವುದು ಸೋದರಿಯತೆ ಭಾವನೆಯಲ್ಲ, ಆದರೀಯತೆ ಭಾವನೆ ಎಂಬುದು ಮಾತ್ರ ಮರೆಯಬೇಡ. ಕೊಂಡು ಬಟ್ಟೆಯನ್ನುಟ್ಟು ತೊಡೆ ತೋರಿಸಿ ನಿನ್ನಂತ ಬಾಂಡ ಹೆಣ್ಣುಗಳು ಹುಟ್ಟಿಕೊಂಡು ಗಂಡಸನದ ಕಾಮದ ಕಟ್ಟೆ ಹೊಡೆಯುವುದು ನಿನ್ನಂತಹ ದೇಹ ಪ್ರದಿಸುವ ಹೆಣ್ಣುಗಳಿಂದ ಹೊರತು ಈ ಸಮಾಜದಿಂದಲ್ಲ. ಅಂದ್ರೆ ಕೆಟ್ಟು ಹೋಗ್ತೀರಿ ಅಂತ ಕಟ್ಟಿರುವ 4 ಗೋಡೆಗಳ ಮಧ್ಯೆ ಹೆಣ್ಣಿನ ಜೀವನ ಯಾಕೆ? ಹೆಣ್ಣಿಗೆ ಸ್ವಾತಂತ್ರ್ಯ ಅನ್ನೋದು ಬೇಡವಾ? ನಿಮ್ಮಂತರ ಗಂಡಸರ ಮಾತನ್ನ ಕೇಳಿ ಹೆಣ್ಣಿನ ಸೌಂದರ್ಯವನ್ನ ಮುಚ್ಚಿಡ್ಬೇಕಾ? ಸೌಂದರ್ಯ ತೋರಿಸಲೆಂದೇ ದತ್ತಲಾಗಿ ಬಂದು ನಿಂತರೆ ನಿನ್ನ ಈ ಸೌಂದರ್ಯಕ್ಕೆ ಮೆರುಗು ಬರೋದಿಲ್ಲ. ವಿನಃ ನನ್ನಂತ ಹುಡುಗರು ಗೋಳೆಯಂತೆ ನಿನ್ನ ಮೇಲೆ ಎರಗಿ ಬರುವರು. ದೂರ ಸರಿಯಾಚೆ ನೀಚ. ನಿನ್ನ ಎಚ್ಚರದ ಮಾತುಗಳನ್ನ ಕೇಳಿ ಹುಚ್ಚರಂತೆ ನಟಿಸಿದ್ರೆ ಈ ಜಗತ್ತು ಹೇಳುತ್ತೆ ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಭಾರತೀಯ ಸಂಸ್ಕೃತಿ ಅಂತ. ಹುಚ್ಚ ಹೆಣ್ಣೆ, ಇಡೀ ಜಗತ್ತಿನಲ್ಲಿ ಅತ್ಯಂತ ಸೌಂದರ್ಯವತಿ ಹೆಣ್ಣುಗಳಿರೋದು ಭಾರತ ದೇಶದಲ್ಲಿ ಅಂತ ಬಾಯಿ ತುಂಬಾ ಹೊಗಳುತ್ತದೆ ಅಂದಾಗ ನಿನ್ನಂತ ಅರ್ಧ ಬಟ್ಟೆ ನೊಟ್ಟು ತೋರಿಸುವ ಸುಂದರಿಯಿಂದಲ್ಲ. ನೋಡು, ನಿನ್ನಂತವಳನ್ನು ನೋಡಿದಾಕ್ಷಣ ಬರೋದು ಸೋದರಿಯತೆಯ ಭಾವನೆ ಹೊರತು ಆದರತೆ ಭಾವನಲ್ಲ. ಮೈ ತುಂಬಾ ಸೀರೆ ನೊಟ್ಟು ಎಲೆ ತುಂಬಾ ಹೂವನ್ನು ಮುಡಿದು ಹಣೆಯಲ್ಲಿ ಕುಂಕುಮ ನೆಟ್ಟುಕೊಂಡು ಬರುವುದನ್ನು ನೋಡಿದರೆ ಗಂಡಸಿನ ಸಕ್ಕದ ಕಾಮದ ಸಕ್ಕಡೆಗೆ ಅಮ್ಮ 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 ಎಂಬ ಕಾಲ ಉಕ್ಕಿ ಹರಿಯುತ್ತದೆ. ಇದೇ ನಮ್ಮ ಭಾರತೀಯ ಸಂಸ್ಕೃತಿ. ಅದಕ್ಕೆ ಬಲ್ಲವರು ಒಂದು ಮಾತು ಹೇಳಿದ್ದಾರೆ, ಭಾರತ ಸಂಸ್ಕೃತಿಗೆ ಈ ಜಗತ್ತೇ ತಲೆಬಾಗಿ ನಡೆಯುತ್ತದೆ ಎಂದು. ಅಂದ್ರೆ ನಿಮ್ಮ ಮಾತಿನಂತೆ ಹೆಣ್ಣು ತುಂಡು ಬಟ್ಟೆ ಹುಟ್ಟಾಕ್ಷಣ ತಪ್ಪು ಮಾಡ್ತಾಳೆ ಅಂತ ಹೇಳ್ತಾ ಇದ್ರಲ್ಲ, ಹಾಗಾದ್ರೆ ಹೆಣ್ಣು ಮಾಡುವ ತಪ್ಪಾದ್ರೂ ಏನು? ಹೆಣ್ಣು ಮಾಡುವ ತಪ್ಪಾದರೂ ಏನ? ನಿನ್ನಂತ ಬಂಡ ಹೆಣ್ಣುಗಳೇ ಹುಡುಗರಿಗೆ ಪ್ರೀತಿ ಎಂಬ ಮೋಸದ ಬಲೆ ಬೀಸಿ ಬಣ್ಣದ ಮಾತುಗಳನ್ನಾಡಿ ಅವರಿಗೆ ಓ ಪ್ರಿಯಕರನ್ನೇ ಪ್ರಾಣಕ್ಕೆ ಪ್ರಾಣವಾಗಿ ಜೀವಕ್ಕೆ ಜೀವವಾಗಿ ಎಂದು ಬಣ್ಣದ ಮಾತುಗಳನ್ನಾಡಿ ಓಡಿ ಹೋಗಿ ಮತ್ತೊಬ್ಬರ ಜೊತೆ ಮದುವೆಯಾಗುವ ನಿನ್ನಂತ ಬಂಡ ಹೆಣ್ಣುಗಳು ತಪ್ಪು ಮಾಡುವುದಿಲ್ಲವೇ? ಅಷ್ಟೇ ಆಗಲೇ ಮುಂದಿನ ಪೀಳಿಗೆಗಾಗಿ ದಾರಿ ದೀಪವಾಗಬೇಕಾದ ನಿನ್ನಂತ ಹೆಣ್ಣುಗಳೇ ಬಾರಿನಲ್ಲಿ ಕುಳಿತು ಬಿಯರ್ ಕುಡಿಯುವ ಚಾಲಾಕಿ ಹೆಣ್ಣುಗಳು ತುಂಬಿಕೊಂಡಿದ್ದಾರೆ ಈ ನಿನ್ನ ಹೆಣ್ಣಿನ ಕುಲದಲ್ಲಿ. ಅದು ತಪ್ಪಲ್ವಾ? ಅಷ್ಟೇ ಆಗಲೇ ಶಾಲೆಗೆ ಹೋಗುತ್ತೇನೆಂದು ತಂದೆ ತಾಯಿಗಳಿಗೆ ಹೇಳಿ ಚಾಟೆಯನ್ನು ಸೇರಿಕೊಂಡು ರಾತ್ರಿ ಹೊತ್ತು ಕಬ್ಬಿನ ಮಬ್ಬಿನಲ್ಲಿ ಮಿಂಡರೊಂದಿಗೆ ಕೈ ಹಿಡಿದು ಕುಣಿಯುವ ನಿನ್ನಂತ ಬಾಂಡರೆಂಡೆ ಎಷ್ಟಿಲ್ಲ ಈ ಸಮಾಜದಲ್ಲಿ. ಅದು ತಪ್ಪಲ್ವಾ? ಇನ್ನು ನಿನ್ನಂತ ಹೆಣ್ಣುಗಳೇ ಭ್ರೂಣ ಹತ್ಯೆ ಮಾಡುವ ಸ್ಮಾರ್ಟ್ ಹೆಣ್ಣುಗಳು ತುಂಬಿಕೊಂಡಿದ್ದಾರೆ ಈ ಸಮಾಜದಲ್ಲಿ ಅಂದಾಗ ನಿನ್ನಂತ ಕತ್ತೆಗೇನು ಗೊತ್ತು? ಹಲೋ ಮಿಸ್ಟರ್, ಇಲ್ಲಿ ನಾನೊಬ್ಬಳೆ ಫ್ಯಾಷನ್ ಮಾಡ್ತಾ ಇಲ್ಲ, ಹಳ್ಳಿಯಿಂದ ದಿಲ್ಲಿವರೆಗೂ ನಡೀತಾ ಇದೆ ಫ್ಯಾಷನ್ ಯುಗ. ಅಂತದ್ರಲ್ಲಿ ನಂದೇನು ಮಹಾ? ಹುಚ್ಚ ಹೆಣ್ಣೆ, ಈ ಕಲಿಯುಗದಲ್ಲಿ ಹಳ್ಳಿ ಹೆಣ್ಣು ಮಕ್ಕಳಿಂದ ಹೊರತು ಈ ಭಾರತ ಸಂಸ್ಕೃತಿ ಉಳಿದಿರುವುದು ಹಳ್ಳಿಯ ಬಡ ಹೆಣ್ಣು ಮಕ್ಕಳಿಂದ ಹೊರತು
ಅಂತ ವೆನೆಟ್ ಬ್ಯಾಗ್ ಹಾಕಿಕೊಂಡು ಬೈಕಿನಲ್ಲಿ ಸಿಡಿಸುತ್ತೋ ಸೋಗಲಾಡಿಯರಿಂದಲ್ಲ. ನಿನ್ನಂತವಳಿಂದ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಕಾಪಾಡಿಕೊಳ್ಳಬೇಕಾದರೆ ನನ್ನಂತವರು ನಿಮ್ಮಂತವರಿಗೆ ಬುದ್ಧಿ ಕಲಿಸಲೇಬೇಕು. ದಯವಿಟ್ಟು ನನ್ನನ್ನೇನು ಮಾಡಬೇಡಿ, ನಿಮಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನನ್ನು ಬಿಟ್ಬಿಡಿ. ನಿನ್ನ ಶೀಲದ ಜೊತೆ ಸಲಿಗೆ ಬೆಳೆಸುವ ಷಂಡ ನಾನಲ್ಲ, ಒಬ್ಬಳಿರುವಳೆಂದು ತಪ್ಪಿಕೊಳ್ಳುವ ಬಂಡನೂ ನಾನಲ್ಲ. ಆದರೆ ಸಮಾಜವನ್ನು ಕೆಡಿಸುವ ನಿನ್ನಂತ ತರುಣಿಯರಿಗೆ ಸರಿದಾರಿಗೆ ತರುವ ಸರದಾರ ನಾನು. ಇಷ್ಟೆಲ್ಲ ನನ್ನ ಸಮಯ ವ್ಯರ್ಥ ಮಾಡಿದ ತಪ್ಪಿಗಾಗಿ ನೀನೀಗ ಹಾಡಿ ಕುಣಿಯಲೇಬೇಕು. ಓ ಪ್ರೇಮಿಯೇ ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ನಕ್ಷತ್ರ ಮಿನುಗಿದರು ಈ ಜಗಬಲ್ಲದು ಚಂದ್ರನಿಲ್ಲದೆ. ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಗಾಟ. ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ನೆರಳಲ್ಲಿ ನಿನ್ನದೇ ಛಾಯೆ. ಇಳಿದು ಮಾಯೆ ನಿನ್ನದೇ ಛಾಯೆ. ಓ ಪ್ರೇಮಿಯೇ
ಎಷ್ಟು ಸಾರಿ ಅಪ್ಪಿದರು ಬೇಡವೆನ್ನದು ಸಾಗರಕ್ಕೆ ಆತಿರುವು ಸದಾ ನನ್ನ ಕಣ್ಣಲ್ಲಿ ನಿನ್ನ ನೆನಪು ನೋಡಿದೆ ನೋಡಿ, ನಿಮ್ಗೆ ಈಗಲಾದ್ರೂ ದಮ್ಮಯ್ಯ ಅಂತೀನಿ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ. ಬರುತ್ತೇನೆ ಇನ್ನೊಂದು ಸಾರಿ. ಸರಿಯಾಗಿ ಬಾಳದಿದ್ದರೆ ನನ್ನನ್ನು ಯಮಲೋಕಕ್ಕೆ ಕಳಿಸುತ್ತೇನೆ. ಹುಷಾರ್. ಇವತ್ತು ಯಾರ ಮುಖ ನೋಡಿ ಈ ಊರಿಗೆ ಕಾಲಿಟ್ಟನು ಏನು? ಬಂದು ಕೂಡಲೇ ಮುಖಕ್ಕೆ ಮಂಗಳಾರತಿ ಮಾಡಿಬಿಟ್ನಲ್ಲ. ಎಲ್ಲಿ ಇವನು ಯಾರೇ ಆಗಿರ್ಲಿ, ಆದಷ್ಟು ಬೇಗ ಈ ವಿಷಯವನ್ನ ನನ್ನನಿಗೆ ತಿಳಿಸಿ ಇವನಿಗೆ ಸರಿಯಾದ ಶಿಕ್ಷೆ ಕೊಡಿಸದೆ ಹೋದ್ರೆ ನಾನು ಜಯರಾಜನ ತಂಗಿ ಶೀಲಾನೇ ಅಲ್ಲ. जय जय शंकरी जय अभयंकरी सलहे श्री गौरी सलहे श्री गौरी सलहे श्री गौरी
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕಿ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತಾಯಿ ಜಗನ್ಮಾತೆ, ಈ ಜಗತ್ತಿನಲ್ಲಿ ಅನ್ಯಾಯ ಅಟ್ಟಹಾಸ ಅತಿ ಹೆಚ್ಚಾಗಿ ನಡೀತಾ ಇದ್ರು ನೋಡ್ದ ಹಾಗೆ ಕಣ್ಣು ಮುಚ್ಕೊಂಡು ಕುಳಿತಿದೆಯಲ್ಲಮ್ಮ. ದುಷ್ಟರನ್ನ ಸಂಹಾರ ಮಾಡ್ಲಿಕ್ಕೆ ನೀನು ಯಾವತ್ತೂ ಅವತರಿಸಿ ಬರ್ತೀಯ ತಾಯಿ. ಒಟ್ಟಿನಲ್ಲಿ ನಮ್ಮೆಲ್ಲರನ್ನ ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ. ಈ ಕಲಿಯುಗದಲ್ಲಿ ಕಾಲಿಟ್ಟು ಬಂದಿರುವೆ ಈರ ಕರಚಿರ ಸಮಾಜದಲ್ಲಿ ಈ ನಿನ್ನ ಸುಂದರವಾದ ಹಾಳು ಸಮಾಜದ ವೀರ ಕರಚಿರ ಹಣೆ ಬರವನ್ನು ಸ್ವಲ್ಪ ಬಿಚ್ಚಿ ಹೇಳುತ್ತಲೇ ಸ್ವಚ್ಛ ಮನಸ್ಸಿನಿಂದ ನಿಶ್ಚಯವಾಗಿ ಕೇಳು. ಮಿಚ್ಚು ರಾಮದೇವಿಯ ಪತಿ ಪರಮಾತ್ಮನೆಂದು ಗಂಡನ ಜೊತೆ ವೈದ್ಯರ ಮೇಲೆ ಎಂದು ಹೋಗುವಾಗ ಮಿಡ್ಡದ ಸಜ್ಜ ಕಲಿಸುವ ಹೆಣ್ಣುಗಳಿಗೆ ಎಷ್ಟಿಲ್ಲ ಈ ನಿನ್ನ ವೀರಗರತರ ಅನಾಗಾರದಲ್ಲಿ. ಮುಂಜಾನೆ ಮಂಜಿನಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರುತ್ತಾರೆಂದು ಹೇಳಿ ತಾನು ಪ್ರೀತಿಸಿದ ಪ್ರಿಯತನ ಬರವಂತಿಗೆ ಚಕ್ರದ ಮಾಡಿ ಬರುವ ಹಾದರದ ಎಣ್ಣೆಯಲ್ಲ ಈ ನಿನ್ನ ವೀರಗರತರ ಸಮಾಜದಲ್ಲಿ. ಕಾಲೇಜಿಗೆ ಹೋಗುತ್ತಾರೆಂದು ಕಾಲೇಜಿಗೆ ಚಕ್ರ ಹಾಕಿ ಲವ್ವರಿನ ಜೊತೆ ಪಾಕಿಸ್ತಾನದಲ್ಲಿ ಸುತ್ತಾಡಿ ಬರುವ ಸೋಗಲಾಡಿ ಹೆಣ್ಣಿಗಷ್ಟೆಲ್ಲ ಈ ನಿನ್ನ ವೀರಗರತಿರ ಸಮಾಜದಲ್ಲಿ ನಿನ್ನನ್ನೇ ಮದುವೆ ಆಗುತ್ತನೆಂದು ಪ್ರೀತಿಸಿ ಖರ್ಚು ಮಾಡಿಸಿ ಕೊನೆಗೆ ಮತ್ತೊಬ್ಬರನ್ನು ಕೈ ಹಿಡಿದು ಹೋಗುವ ಹೆಣ್ಣುಗಳು ಎಷ್ಟೆಲ್ಲ ಈ ನಿನ್ನ ವೀರಗರತಿರ ಸಮಾಜದಲ್ಲಿ.